ನನ್ನ ಹೆಸರು ಹಾಲಪ್ಪ ಅಂಥೇಳಿ. ಚೆನ್ನಿ ನನ್ನ ನಾಲ್ಕನೇ ಸಹೋದರ. ನಮ್ಮ ಸಂಘಟನೆಯ ಹಿರಿಯರು ಕೃಷ್ಣಮೂರ್ತಿಗಳು ಮತ್ತು ಪಿ ವಿ ಕೃಷ್ಣ ಭಟ್ರು, ಅವರು 40 ವರ್ಷದ ಕೆಳಗೆ ಅವನನ್ನು ಈ ದಿಕ್ಕಲ್ಲಿ ಬೆಳೆಸಬೇಕು, ಈ ಕ್ಷೇತ್ರದಲ್ಲಿ ಬೆಳೆಸಬೇಕು, ಈ ಸಂಘಟನೆಯಲ್ಲಿ ಅವನು ಬೆಳಿಬೇಕು ಸಮಾಜದಲ್ಲಿ ಅನ್ನೋಕ್ಕೋಸ್ಕರ ಅವತ್ತು ನಿರ್ಧಾರ ಮಾಡಿದ ಸಂದರ್ಭ ನಾನು ಅದನ್ನು ವಿರೋಧ ಮಾಡಿದೆ. ಬೇಡ, ನಮ್ಮ ಕುಟುಂಬಕ್ಕೆ ನಾವು ಸಂಘದ ಕೆಲಸವನ್ನು RSSನ ಕೆಲಸವನ್ನು ನಾವು ನಿರಂತರವಾಗಿ ನಡ್ಸ್ಕೊಂಡು ಹೋಗ್ತೀವಿ ಇಡೀ ಕುಟುಂಬ. ಆದರೆ ರಾಜಕೀಯ ಕ್ಷೇತ್ರ ಬೇಡ ಆ ಥರದಲ್ಲಿ ಅವನಿಗೆ ಕೊಟ್ಟಿರ್ತಕ್ಕಂಥ ಕೌನ್ಸಿಲರ್ ಇದನ್ನು ಬೇಡ ಅಂಥೇಳಿ ಅವತ್ತು ಮೀಟಿಂಗಲ್ಲಿ ತಿಳಿಸ್ಬಂದಿದ್ದೆ. ಆಮೇಲೆ ನಾಳೆ ನಾಮಿನೇಷನ್ ಅಂತಂದಾಗ ಹಿಂದಿನ ದಿವಸ ಅವರಿಬ್ಬರೂ ಸಹ ಪಿ ವಿ ಕೃಷ್ಣಭಟ್ರು ಮತ್ತು ಹಿರಿಯ ಕೃಷ್ಣಮೂರ್ತಿಗಳು ನಮ್ಮ ಮನೆಗೆ ಬಂದು ಸಂಘಟನೆಯ ತೀರ್ಮಾನಕ್ಕೆ ನೀನು ಬದ್ಧ ಅಲ್ಲಪ್ಪ ಅಂತ ಒಂದು ಮಾತು ಕೇಳಿ ನನ್ನನ್ನು ಅವನನ್ನು ಆಶೀರ್ವಾದ ಮಾಡಿ ಆ ಕ್ಷೇತ್ರದಲ್ಲಿ ಬೆಳೀಲಿಕ್ಕೆ ನಾವು ಸಂಘಟನೆ ತೀರ್ಮಾನ ಮಾಡಿದೆ, ಹಾಗಾಗಿ ನೀನು ಆಶೀರ್ವಾದ ಮಾಡಿ ಕಳಿಸು ಅಂತ ಹೇಳಿದರು. ಅವತ್ತು ಹೋಗಿರ್ತಕ್ಕಂಥ ವ್ಯಕ್ತಿ ಈ ದಿಕ್ಕಲ್ಲಿ ಬೆಳೆದು ಇಡೀ ಸಮಾಜದ ಕಾರ್ಯವನ್ನು ನಿರಂತರವಾಗಿ ಮಾಡ್ಕೊಂತ ಬರ್ತಿದ್ದಾನೆ. ನಮ್ಮ ಕುಟುಂಬ ಯಾವತ್ತಿಗೂ ಸಮಾಜದ ಕೆಲಸವಂತೂ ಮಾಡುವಾಗ ಸಂಘದ ಕೆಲಸ ಮಾಡಲಿಕ್ಕೆ ನಿರಂತರವಾಗಿ ಸಂಘದಿಂದ ನಮಗೆ ಶಕ್ತಿ ಸಿಕ್ಕಿದೆ, ಕುಟುಂಬ ಶಕ್ತಿ ಸಿಕ್ಕಿದೆ, ನಮ್ಮ ಶಕ್ತಿ ಮೀರಿ ಸಮಾಜದ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ. ಮತ್ತು ನಮ್ಮ ತಂದೆಯವರು ಸಹ ಇಡೀ ಮೂರು ಊರಿನ ಶಿವಮೊಗ್ಗ, ಗಾಡಿಕೊಪ್ಪ ಮತ್ತು ಪುರ್ಲೆ ಶಿವಮನಗರ, ಅವತ್ತಿನ ಕಾಲದಲ್ಲಿ ಅವರು ಹಿರಿಯರಾಗಿ ಮತ್ತು ಅವಾಗ ಯಜಮಾನಿಕೆ ಥರದಲ್ಲೊಂದು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು, ಅನೇಕ ಸಂದರ್ಭಗಳಲ್ಲಿ ಅನೇಕ ಸಮಸ್ಯೆಗಳು ಬಂದಾಗ ಸಮಾಜವನ್ನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ನಮ್ಮ ತಂದೆಯವರು ಮಾಡ್ಕೊತಾ ಬರ್ತಾಯಿದ್ರು. ಇವತ್ತಿಗೂ ಸಹ ಅವರ ಹೆಸರು ಅಚ್ಚಳಿದೆ, ಉಳಿದಿದೆ. ಹಾಗಾಗಿ ಅವರ ಕೊಡುಗೆ ಏನಿದೆ ಅದು ಇವತ್ತು ಸಮಾಜಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥದ್ದು. ಈ ದಿಕ್ಕಿನಲ್ಲಿ ಅವನು ಬೆಳೀತಾ ಇದ್ದಾನೆ. ನಾವು ಯಾವುದೂ ಅಪೇಕ್ಷೆ ಇಲ್ಲದೆ ಸಿಕ್ಕಿರ್ತಕ್ಕಂಥ ಒಂದು ಸುಸಂದರ್ಭ. ಈ ಸಂದರ್ಭಕ್ಕೆ ನಾವು ಸಮಾಜವನ್ನು ಮತ್ತು ಸಂಘಟನೆಯನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಮಾಜಕ್ಕೆ ಮತ್ತು ಸಂಘಟನೆಗೆ ಚಿರಋಣಿ ಅನ್ನತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಆ ದಿಕ್ಕಲ್ಲಿ ಅವನು ಬೆಳೀಲಿ, ಆ ದಿಕ್ಕಲ್ಲಿ ಬೆಳೀತಾ ಬೆಳೀತಾ ಇಡೀ ಸಮಾಜಕ್ಕೆ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಕಾರ್ಯ ಅವನು ನಿರಂತರವಾಗಲಿ ಮಾಡಲಿ ಅಂಥೇಳಿ ನನ್ನ ಅಪೇಕ್ಷೆ. ಹಾಗಾಗಿ ನಮ್ಮ ಇಡೀ ಕುಟುಂಬ ಅವನ ಜೊತೆಯಲ್ಲಿ ಸಮಾಜದ ಕೆಲಸ ಮಾಡಲಿಕ್ಕೆ ಅವನ ಜೊತೆಯಲ್ಲಿ ನಿಲ್ತೀವಿ ಅಂತಕ್ಕಂಥ ಭಾವನೆಯಿಂದ ಈ ಒಂದು ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.